dear students. In the previous class, we have learnt first chapter is the rainbow. Today, I will teach you second poem is, that is a magic window. Okay. Before we start the poem, let us know some about this poem. Dear students, from the window in the house, can see many beautiful things, right? Everyone will enjoy by seeing outside surroundings of our nature. By seeing the nature like birds, animals, trees, plants, and also waves on the seas, right? These are all of our nature, right, dears? We will be so excited by seeing them, right? Also, we feel enjoyable. We get fresh air when we sit the near of window. Okay, we get fresh air when we sit near the window, and we don't want to move away from the window. So many of the small children will play by seeing vehicles like cars, trucks, etc. from the windows. Right, dears? Yes. In this poem, you will learn about a window which shows a beauty of surroundings. Let's discuss. Are you ready? Yes. All of you open your text, page number 11. Now, I will sing a poem. You also sing like me. Okay, dears? Are you ready? Yes. A magic window. Our window is a magic frame with pictures never the same. Sometimes it's framed the sunset sky where clouds of gold and purple lie. Where clouds of the gold and purple lie. And sometimes on a windless night it holds a great moon round and white. It holds a great moon round and white. Sometimes it frames a lawn and flowers where children play through summer hours. Sometimes a tree of gold and red and grass where crisp brown leaves are shed. Sometimes it shows wind-blown rain or snake falls cold against the pane or snowflakes cold against the pane. Our window frames all lovely things that every changing season bright, that every changing season bring. Poem written by Eleanor Hammond. Okay, dears? Before we explain the poem, let us know some author. Okay, dears? This poem written by Eleanor Hammond. She is a... Eleanor Hammond is a female poet. Okay, dears? She is born in Oakland near California. And also she live in Portland. She born in only California and also she live in Portland. Okay, dears? She is a American poet. She is a good American poet. Okay, also English writer. She is a various publications are Child Life, Playmate, American Mercury, etc. These are all her various publications. Got it? Yes, these all about of author. Okay, now I will explain the poem. Listen carefully. Okay, dears? Can I start? Yes. Our window is a magic frame. Our window. Okay, here poet says our window is a magic frame. What's the meaning of magic? In Kannada, mantra vagirthakan. Mantra, tantra. Okay, so that is the magic. You know, children, magic. It is a, our window is a magic frame. Frame ante helidre eno ondu window na chaukattu. Okay, window. Have you seen window in your home? Yes. How is it look like? That is a frame. Okay, that window is magic frame with
ನೆವರ್ ದ ಸೇಮ್. ಓಕೆ, ಒಂದೇ ತರಹ ಪಿಕ್ಚರು ಆ ವಿಂಡೋಯಿಂದ ಕಾಣಿಸಲ್ಲ. ಓಕೆ, ಸೇಮ್ ಅಂತ ಹೇಳಿದ್ರೆ ಇಲ್ಲಿ ಒಂದೇ ತರಹದ. ಓಕೆ, ಸೊ ದಟ್ ವಿತ್ ಪಿಕ್ಚರ್ಸ್ ನೆವರ್ ದ ಸೇಮ್. ಸಮ್ಟೈಮ್ಸ್ ಇಟ್ ಫ್ರೇಮ್ಸ್ ದ ಸನ್ಸೆಟ್ ಸ್ಕೈ. ಸಮ್ಟೈಮ್ಸ್ ಯಾವುದು ಕಾಣುತ್ತೆ, ಸಮ್ಟೈಮ್ಸ್ ದಟ್ ವಿಂಡೋ ಶೋಸ್ ಅ ಸನ್ಸೆಟ್ ಇನ್ ದ ಸ್ಕೈ. ಡಿಯರ್, ಲುಕ್ ಎಟ್ ದಟ್ ಪಿಕ್ಚರ್ಸ್. ದಟ್ ಪಿಕ್ಚರ್ಸ್ ಶೋಸ್ ಅ ಸನ್ಸೆಟ್ಸ್. ಅಬ್ಸರ್ವ್ ಡಿಯರ್ಸ್, ಎಸ್, ಸಮ್ಟೈಮ್ಸ್ ಇಟ್ ಶೋಸ್ ದ ಸನ್ಸೆಟ್ ಸ್ಕೈ ವೇರ್ ಕ್ಲೌಡ್ಸ್ ಆಫ್ ಗೋಲ್ಡ್ ಅಂಡ್ ಪರ್ಪಲ್ ಲೈ. ಅಂಡ್ ಆಲ್ಸೋ ಇಟ್ ಈಸ್ ದ ಶೋಸ್ ಆಫ್ ಗೋಲ್ಡನ್ ಪರ್ಪಲ್ ಲೈ ಆನ್ ದ ಕ್ಲೌಡ್ಸ್. ಓಕೆ ಡಿಯರ್ಸ್, ಎಸ್. ಅಂಡ್ ಸಮ್ಟೈಮ್ಸ್ ಆನ್ ಎ ವಿಂಡ್ಲೆಸ್ ನೈಟ್. ಸಮ್ಟೈಮ್ಸ್ ಆನ್ ಎ ವಿಂಡ್ಲೆಸ್ ನೈಟ್. ಓಕೆ, ಸಮ್ಟೈಮ್ಸ್ ದೇ ಕಾಂಟ್ ವಿಂಡ್ ಬೈ ದ ವಿಂಡೋ. ಓಕೆ ಡಿಯರ್ಸ್, ಸಮ್ಟೈಮ್ಸ್ ಆನ್ ಎ ವಿಂಡ್ಲೆಸ್ ನೈಟ್. ಇಟ್ ಹೋಲ್ಡ್ಸ್ ಅ ಗ್ರೇಟ್ ಮೂನ್ ರೌಂಡ್ ಅಂಡ್ ವೈಡ್. ಓಕೆ, ಹಿಯರ್ ಈಸ್ ಅ ವಿಂಡೋ ಹೋಲ್ಡ್ಸ್ ಅ ಗ್ರೇಟ್ ಮೂನ್. ಹಿಯರ್ ಈಸ್ ದ ಮೂನ್ ಹೋಲ್ಡ್ ಅಂಡ್ ರೌಂಡ್. ಮೂನ್ ಲುಕ್ ಲೈಕ್ ಎ ರೌಂಡ್, ಇಸ್ಂಟ್ ಇಟ್? ಅಂಡ್ ಆಲ್ಸೋ ಕಲರ್ ಈಸ್ ವೈಟ್. ಸೊ ಇಟ್ ಹೋಲ್ಡ್ಸ್, ಇಟ್ ಹಿಯರ್ ವಿಂಡೋ, ದ ವಿಂಡೋ ಹೋಲ್ಡ್ಸ್ ಅ ಮೂನ್ ರೌಂಡ್ ಅಂಡ್ ಎ ವೈಟ್. ಸಮ್ಟೈಮ್ಸ್ ಇಟ್ ಫ್ರೇಮ್ಸ್ ಅ ಲಾನ್ ಅಂಡ್ ಫ್ಲವರ್ಸ್. ಸಮ್ಟೈಮ್ಸ್ ದಟ್ ವಿಂಡೋ ಹಿಯರ್ ಮ್ಯಾಜಿಕ್ ವಿಂಡೋ ಶೋಸ್ ಅ ಲಾನ್ಸ್. ವಾಟ್ಸ್ ದ ಮೀನಿಂಗ್ ಆಫ್ ಲಾನ್ಸ್? ದಟ್ ಮೀನಿಂಗ್ ಈಸ್ ಗ್ರಾಸ್ ಲ್ಯಾಂಡ್. ಓಕೆ, ಹುಲ್ಲಿನಿಂದ ತುಂಬಿಕೊಂಡಿರ್ತಕ್ಕಂತಹ ಹುಲ್ಲುಗಾವಲಿನ ಒಂದು ಪ್ರದೇಶ, ಆ ರೀತಿ ಕಾಣಿಸ್ತಾ ಇರತ್ತಂತೆ ಆ ವಿಂಡೋಯಿಂದ. ಓಕೆ, ಸಮ್ಟೈಮ್ಸ್ ಇಟ್ ಫ್ರೇಮ್ಸ್ ಅಂತ ಹೇಳಿದ್ರೇನು, ವಿಂಡೋನ ಚೌಕಟ್ಟು. ದಟ್ ಸಮ್ಟೈಮ್ಸ್ ಇಟ್ ಫ್ರೇಮ್ಸ್ ಅ ಲಾನ್ ಅಂಡ್ ಫ್ಲವರ್ಸ್. ಅಲ್ಲಿ ಹುಲ್ಲಿನಿಂದ ತುಂಬಿರ್ತಕ್ಕಂತಹ ಒಂದು ಜಾಗ, ಮತ್ತೆ ಅಲ್ಲಿ ಆ ಹುಲ್ಲಿನ ಮಧ್ಯೆ ಬೆಳೆದಿರ್ತಕ್ಕಂಥ ಫ್ಲವರ್ಸ್. ಓಕೆ, ಅದು ಆ ರೀತಿಯ ಸಿಚುವೇಶನ್ ಅಲ್ಲಿರುತ್ತೆ. ಓಕೆ, ವೇರ್ ಚಿಲ್ಡ್ರನ್ ಪ್ಲೇ ಥ್ರೂ ಸಮ್ಮರ್ ಆರ್ಸ್. ಓಕೆ, ಹಿಯರ್ ಚಿಲ್ಡ್ರನ್ಸ್ ಪ್ಲೇ ಇನ್ ದಟ್ ಟೈಮ್ ಸಮ್ಮರ್ ಅವರ್ಸ್ ಹವರ್ಸ್ ಅಂತ ಹೇಳಿದ್ರೇನು, ಇಲ್ಲಿ ಬೇಸಿಗೆ ಕಾಲದಲ್ಲಿ ಕೆಲವು ಮಕ್ಕಳುಗಳು ಆಟಾಡ್ತಿರೋ ಹಾಗೆ ಆ ವಿಂಡೋಯಿಂದ ಕಾಣಿಸುತ್ತೆ ಅಂತ ಪೋಯೆಟ್ ಇಲ್ಲಿ ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅಬೌಟ್ ಆಫ್ ದೀಸ್ ಆರ್ ಆಲ್ ರಿಲೇಟೆಡ್ ಟು ನೇಚರ್. ಓಕೆ, ಸಮ್ಟೈಮ್ಸ್ ಅ ಟ್ರೀ ಆಫ್ ಗೋಲ್ಡ್ ಆ್ಯಂಡ್ ರೆಡ್. ಹಿಯರ್ ಈಸ್ ದ ಪೋಯೆಟ್ಸ್ ಆಸ್ ಅಬೌಟ್ ದ ನೇಚರ್. ಸಮ್ಟೈಮ್ಸ್ ದಟ್ ವಿಂಡೋಸ್ ಶೋಸ್ ಟ್ರೀಸ್ ಆಫ್ ರೆಡ್ ಆ್ಯಂಡ್ ಗೋಲ್ಡ್. ಆ ಕಲರ್ಸ್ ರೆಡ್ ಮತ್ತು ಗೋಲ್ಡ್ ಕಲರ್ಸ್ ಥರ ಕಾಣಿಸ್ತಾ ಇರತ್ತಂತೆ ಆ ಟ್ರೀಸ್. ಆ್ಯಂಡ್ ಗ್ರಾಸ್ ವರ್ ಕ್ರಿಸ್ಪ್ ಬ್ರೌನ್ ಲೀವ್ಸ್ ಆರ್ ಶೆಡ್. ಕ್ರಿಸ್ಪ್ ಅಂತ ಹೇಳಿದ್ರೆ ಇಲ್ಲಿ ಗರಿಗರಿ ಆಗಿರ್ತಕ್ಕಂಥ ಹುಲ್ಲು. ಓಕೆ, ಆ್ಯಂಡ್ ಆಲ್ಸೋ ಬ್ರೌನ್ ಕಲರ್ ಬ್ರೌನ್ ಲೀವ್ಸ್ ಆರ್ ಶೆಡ್ ಅಂತ ಹೇಳಿದ್ರೆ ಬ್ರೌನ್ ಆಗಿರ್ತಕ್ಕಂತಹ ಕಲರ್ಸ್ ಎಲ್ಲೋ ಥರ ಬಂದಿರತ್ತಲ್ವ, ಬ್ರೌನ್ ಕಲರ್ಸ್ ಲೀವ್ಸ್ ಎಲ್ಲ ಏನಾಗುತ್ತೆ ಶೆಡ್ ಅಂದ್ರೆ ಹೇಳಿದ್ರೆ ಕೆಳಗಡೆ ಬಿದ್ದು ಹೋಗುತ್ತೆ, ಉದುರು ಹೋಗುತ್ತೆ. ಓಕೆ, ಸಮ್ಟೈಮ್ಸ್ ಇಟ್ ಶೋಸ್ ದ ವಿಂಡೋ ಬ್ಲೋನ್ ರೈನ್. ಕೆಲವೊಂದು ಟೈಮ್ ಏನಾಗುತ್ತೆ, ಇಟ್ ಶೋಸ್ ದ ವಿಂಡೋ ಬ್ಲೋನ್ ರೈನ್. ಅಲ್ಲಿ ಮಳೆ ಬಂದಿರೋ ಹಾಗೆ ಗಾಳಿ ಬೀಸಿ ಮಳೆ ಬರ್ತಾ ಇರತ್ತಲ್ವ, ಆ ರೀತಿಯಾಗಿ ಕಾಣಿಸ್ತತಂತೆ. ಆರ್ ಸ್ನೋ ಫ್ಲೇಕ್ಸ್ ಕೋಲ್ಡ್ ಅಗೇನ್ಸ್ಟ್ ದ ಪೇನ್. ವಾಟ್ಸ್ ದ ಮೀನಿಂಗ್ ಆಫ್ ಸ್ನೋ ಫ್ಲೇಕ್ಸ್? ಸ್ನೋ ಫ್ಲೇಕ್ಸ್ ಮೀನ್ಸ್ ಎ ಸಿಂಗಲ್ ಪೀಸ್ ಆಫ್ ಸ್ನೋ ದಟ್ ಫಾಲ್ಸ್ ಫ್ರಮ್ ದ ಸ್ಕೈ. ಇಟ್ ಮೀನ್ಸ್ ಹನಿ ಮಂಜಿನ ಹನಿ ಹೇಗೆ ಎಲೆಯ ಮೇಲೆ ಬೀಳತ್ತಲ್ವಾ, ಆ ಥರ ಕಾಣಿಸ್ತಾ ಇರತ್ತಂತೆ. ಓಕೆ, ಇಟ್ ಶೋಸ್ ಸಮ್ಟೈಮ್ಸ್ ಆಫ್ ವಿಂಡೋ ಸ್ನೋ ಫ್ಲೇಕ್ಸ್ ಕೋಲ್ಡ್ ಅಗೇನ್ಸ್ಟ್ ದ ಪೇನ್. ವಾಟ್ಸ್ ದ ಮೀನಿಂಗ್ ಆಫ್ ಪೇನ್? ಕಿಟಕಿಯ ಒಂದು ಕನ್ನಡಿ, ಆ ಫೇಮ್ ಅಂತೇಳಿ. ಓಕೆ, ಪೇನ್ ಕನ್ನಡಿ, ಕಿಟಕಿಯ ಕನ್ನಡಿ. ಅವರ್ ವಿಂಡೋ ಫ್ರೇಮ್ ಆಲ್ ಲವ್ಲಿ ಥಿಂಗ್ಸ್. ಹಿಯರ್ ಇಸ್ ದ ವಿಂಡೋ ಫ್ರೇಮ್ಸ್ ವಿಂಡೋ ಫ್ರೇಮ್ಸ್ ಇಟ್ ದ ಲವ್ಲಿ ಥಿಂಗ್ಸ್ ಹ್ಯಾವ್ ಅ ಲವ್ಲಿ ಥಿಂಗ್ಸ್ ತುಂಬ ಇಷ್ಟವಾಗಿರ್ತಕ್ಕಂತಹ ವಸ್ತು ಅಬೌಟ್ ನೇಚರ್. ದಟ್ ಎವ್ರಿ ಚೇಂಜಿಂಗ್ ಸೀಸನ್ ಬ್ರಿಂಗ್ಸ್ ನಾಟ್ ಓನ್ಲಿ ಸೇಮ್ ಇಟ್ಸ್ ಅ